ಹಲೋ ಗೈಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಬ್ರೋಕ್ ಝೋನ್. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಾವು ಬಂದಿದ್ದೇವೆ. ನಮ್ಮ ಫ್ರೆಂಡ್ ಒಂದು ಒಳ್ಳೆ ಕಾರ್ ತೊಗೊಂಡಿದ್ದಾರೆ. ಸೊ ಒಂದು ಚಿಕ್ಕ ಇನ್ಫಾರ್ಮೇಟಿವ್ ವಿಡಿಯೋ. ಸೊ ಈ ಕಾರ್ನ ಪರ್ಚೇಸ್ ಮಾಡಬೇಕಾದ್ರೆ ನಾವು ಇದರ ಹಿಂದೆ ಏನೆಲ್ಲ ಕೆಲಸ ಮಾಡಿದ್ದೇವೆ. ನಾರ್ಮಲ್ ಆಗಿ ಕಾರ್ ಅಂದರೆ ಎಲ್ಲರೂ ಅನ್ಕೋತಾರೆ ಹೇಗೆ ತೊಗೊಳ್ಳೋದು, ಎಲ್ಲಿ ದುಡ್ಡು ಕೊಡ್ತಾರೆ, ಯಾರ ಹತ್ರ ಕ್ಯಾಶ್ ಇರುತ್ತೆ ಅಂತ ಮೇಯ್ನಾಗಿ ಅನ್ಕೋತಾರೆ. ಕ್ಯಾಶ್ ಕೊಟ್ಟು ತೊಗೊಂಡಿರ್ತಾರ, ಲೋನ್ ಮಾಡಿರ್ತಾರಲ್ಲ, ಫೈನಾನ್ಸ್ ಮಾಡಿರ್ತಾರ ಅಂತ. ಸೊ ಅದ್ರ ಬಗ್ಗೆ ನಮ್ಮ ಪ್ಲ್ಯಾನ್ಸ್ ಏನು ಮಾಡಿದ್ದೀವಿ ಅದನ್ನ ನಿಮಗೆ ಹೇಳೋಣ. ಸಮ್ ಆಫ್ ಯು ನಿಮಗೆಲ್ಲ ಸ್ವಲ್ಪ ಯೂಸ್ಫುಲ್ ಆಗ್ಬೋದು ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಇವತ್ತು ನಮ್ಮಿಬ್ಬರದ್ದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಲಿಕ್ಕೆ. ಸೊ ಆಲ್ರೆಡಿ ಅವರು ಒಂದು ಕಾರನ್ನು ಓನ್ ಮಾಡ್ತಿದ್ದಾರೆ. ಅವರ ಹತ್ರನೂ 2021 ಪರ್ಚೇಸ್ ಮಾಡಿರುವಂಥ ಬ್ರೇಝಾ ಇದೆ. ಲಾಸ್ಟ್ ಇಯರಲ್ಲಿ ಪರ್ಚೇಸ್ ಮಾಡಿದ್ದಾರೆ. ನಾನು ಈಗ 2022 ರೀಸೆಂಟಾಗಿ ಹೊಸ ಬ್ರೇಝಾನ ತಗೊಂಡಿದ್ದೀನಿ. ಅಷ್ಟೇ 2 ವೀಕ್ಸ್ ಆಗಿದೆ. ಇದರ ಹಿಂದೆ ಏನೆಲ್ಲ ಕೆಲಸ ಮಾಡಿದ್ವಿ ಅಂದರೆ ಫಿನಾನ್ಷಿಯಲ್ ಆಗಿ ನಮಗೆ ಜಾಸ್ತಿ ಕೆಲಸ ಮಾಡೋದಕ್ಕಿರುತ್ತೆ. ಸೊ ಅದರಲ್ಲಿ ನಾವು ಮೇಯ್ನಾಗಿ ಏನೇನು ಮಾಡಿದ್ದೇವೆ ಅಂತ ಅನ್ನೋದನ್ನ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಒಂದು ಯಾವುದೇ ಕಾರ್ನ ತೊಗೋಬೇಕಾದ್ರೆ ಫಸ್ಟ್ ಬುಕ್ಕಿಂಗ್ ಮಾಡಬೇಕಾಗಿರುತ್ತೆ, ಬೇಸಿಕ್ ಪ್ರೊಸೀಜರ್. ನನಗೆ ಈ ಕಾರ್ ಬ್ರೇಝಾಗೆ ಬುಕ್ಕಿಂಗ್ ಅಮೌಂಟ್ ಅಂತ ಬಂದಿರೋದು 11,000 ರುಪೀಸ್. ಸೊ ಬ್ರೇಝಾ ಲಾಂಚ್ ಆಗಿ ವಿದಿನ್ ವೀಕಲ್ಲಿ ನಾನು 11,000 ರುಪೀಸ್ ಕೊಟ್ಟು ಬುಕ್ ಮಾಡಿದೆ. ಹೌದು, ದಟ್ ಇಸ್ ದ ಫಸ್ಟ್ ಪ್ರೊಸೆಸ್. ವಿತ್ ಕಲರ್ ಚಾಯ್ಸ್. ದಟ್ ಇಸ್ ದ ಫಸ್ಟ್ ಪ್ರೊಸೆಸ್. ನೆಕ್ಸ್ಟ್ ಪ್ರೊಸೆಸ್ ಏನಂತ ಹೇಳಿದರೆ, ನಾನು ಶೋರೂಮ್ಗೆ ವಿಸಿಟ್ ಮಾಡಿದೆ, ಕೊಟೇಶನ್ ತಗೊಂಡೆ ಎಷ್ಟಾಗುತ್ತೆ ಓನ್ ರೋಡ್ ಈ ಗಾಡಿಗೆ ಅಂತ. ಸೊ ಈ ಕೊಟೇಶನಲ್ಲಿ ಏನು ಅಮೌಂಟ್ ಬಂತು ಅದಕ್ಕೆ ನನಗೆ ಫಿನಾನ್ಸ್ ಮಾಡಿಸ್ಬೇಕು. ಇವಾಗ ನನ್ನ ಹತ್ರ ಒಂದು ಅಮೌಂಟ್ ಅಂತ ಇದೆ, ಆ ಅಮೌಂಟ್ ನಾನು ಹಾಕ್ತೀನಿ ಕೈಯಿಂದ, ಮಿಕ್ಕಿರೋ ಅಮೌಂಟ್ನ ನಾನು ಫಿನಾನ್ಸ್ ಮಾಡಿಸ್ಬೇಕು. ಸೊ ಹಾಗೆ ನಾನು ಇವನ್ನ ಕೇಳಿದೆ ಯಾವ ಬ್ಯಾಂಕ್ಸ್ ಬೆಟರ್ ಅಂತ. ಅಂದರೆ ಈಗ ನಾರ್ಮಲಾಗಿ ಫಿನಾನ್ಸ್ ಹೋಗ್ಬೋದು, ನಮಗೆ ಪ್ರೊಸೆಸ್ ಈಸಿ ಇರುತ್ತೆ, ನಮ್ಮದು ಬ್ಯಾಕ್ಗ್ರೌಂಡ್ ಅಷ್ಟು ವೆರಿಫಿಕೇಷನ್ ಮಾಡಲ್ಲ, ಎಟ್ ಎ ಮೊಮೆಂಟ್ ನಮ್ಗೆ ಲೋನು ಸ್ಯಾಂಕ್ಷನ್ ಆಗುತ್ತೆ. ಬಟ್ ಇಂಟ್ರೆಸ್ಟ್ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಯೂಶ್ವಲ್ ಆಗಿ. ಸೊ ಬೆಟರ್ ಟು ಗೋ ವಿತ್ ನ್ಯಾಷನಲೈಸ್ ಬ್ಯಾಂಕ್ ಅಂದೆ ಇವನಿಗೆ, ಯಾಕಂದರೆ ನಾನು ಕೂಡ ಅದರಲ್ಲೇ ಮಾಡಿರೋದು. ಯಾಕಂದರೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಆಲ್ಮೋಸ್ಟ್ ನಮ್ಮದು ಸಿಬಿಲ್ ಸ್ಕೋರ್ ನೋಡಿಬಿಟ್ಟು ಲೋನ್ ಇಂಟ್ರೆಸ್ಟ್ ಡಿಸೈಡ್ ಮಾಡ್ತಾರೆ. ಫ್ಲೋಟಿಂಗ್ ಆದರೂ ತೊಗೋಬೋದು, ಫಿಕ್ಸ್ಡ್ ಆದರೂ ತೊಗೋಬೋದು. ಪ್ರಿಫರೇಬಲ್ ಯಾವತ್ತು ಫ್ಲೋಟಿಂಗ್ ತೊಗೊಳ್ಳಿ, ಯಾಕಂದರೆ RBI ರೆಪೋ ರೇಟ್ಸ್ ಪ್ರಕಾರ ಚೇಂಜ್ ಆಗಿಬಿಡುತ್ತೆ ಯಾವಾಗ ಬೇಕಾದರೂ ಫ್ಲೋಟಿಂಗ್ ಇಂಟ್ರೆಸ್ಟ್. ನಾಡಿದ್ದು RBI ಗೈಡ್ಲೈನ್ಸ್ ಚೇಂಜ್ ಆದರೆ ಅದ್ರ ಪ್ರಕಾರನೇ ಚೇಂಜ್ ಆಗುತ್ತೆ, ಡೌನು ಆಗ್ಬೋದು ಅಪ್ಪು ಆಗ್ಬೋದು. ಸೊ ಫಿಕ್ಸ್ಡ್ ಬೇಸ್ಡ್ ಆನ್ ಯುವರ್ ಸಿವಿಲ್ ಸ್ಕೋರ್ ನೀವು ಹೇಗೆ ಲೋನ್ ರೀಪೇಮೆಂಟ್ ಮಾಡ್ತೀರಿ ಮತ್ತು ನಿಮ್ಮ ಅಕೌಂಟಲ್ಲಿ ಯಾವ ಥರದ್ದು ಟ್ರಾನ್ಸಾಕ್ಷನ್ ನಡೀತಾ ಇದೆ ಅದರ ಮೇಲೆ ನಿಮ್ಮ ಸಿವಿಲ್ ಸ್ಕೋರ್ ವೇರಿ ಆಗ್ತಾ ಇರುತ್ತೆ. 770ಗಿಂತ ಮೇಲೆ ಇದ್ದರೆ ಲೀಸ್ಟ್ ಇಂಟ್ರೆಸ್ಟ್ ರೇಟ್, ಅದಕ್ಕಿಂತ ಸ್ವಲ್ಪ ಕಡಿಮೆ ಇದ್ದರೆ ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಹಾಗೆ ಸಿವಿಲ್ ಸ್ಕೋರ್ ಕಡಿಮೆ ಇದ್ದಾಗೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನನ್ನ ಸಿವಿಲ್ ಸ್ಕೋರ್ ಚೆನ್ನಾಗಿತ್ತು, ಸೊ ನನಗೆ ಲೀಸ್ಟ್ ಇಂಟ್ರೆಸ್ಟ್ ರೇಟ್ ಸಿಕ್ತು. ಸೊ ನನಗೆ 7.95 ಪರ್ ಆ್ಯನಮ್ಗೆ ಇಂಟ್ರೆಸ್ಟ್ ರೇಟ್ಗೆ ನನಗೆ ಲೋನ್ ಸಿಕ್ಕಿದೆ. ಸೊ ಇವಾಗ ಒಂದು ಮಿನಿಮಮ್ ಅಮೌಂಟ್ ಅಂತ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ ಇನ್ ಕೇಸ್ ನೀವು ಕಾರ್ ಪರ್ಚೇಸ್ ಮಾಡ್ತೀವಿ. ಡೌನ್ ಪೇಮೆಂಟ್ ಅಂತೀವಿ, ದಟ್ ಈಸ್ ಡೌನ್ ಪೇಮೆಂಟ್. ಅದರ್ ದ್ಯಾನ್ ಬುಕ್ಕಿಂಗ್ ಯು ನೀಡ್ ಟು ಪೇ ಸಮ್ ಅಮೌಂಟ್. ಸೊ ಯಾಕಂದರೆ ಲೋನ್ 100% ಕೊಡಲ್ಲ ಯಾವ ಫೈನಾನ್ಸ್ ಕೂಡ, ಬ್ಯಾಂಕ್ ಅವರು ಕೂಡ 100% ಲೋನ್ ಕೊಡಲ್ಲ. ಮ್ಯಾಕ್ಸಿಮಮ್ ಮಾರ್ಜಿನ್ ಬಂದುಬಿಟ್ಟು 10% ಇಟ್ಟೇ ಇರ್ತಾರೆ. ಸಪೋಸ್ ಒಂದು 10 ಲ್ಯಾಕ್ ಕಾರ್ ಆದರೆ, 10 ಲ್ಯಾಕ್ ಪ್ರೈಸ್ದು ಕಾರ್ ಆದರೆ ಅದರದ್ದು 10% ಅಂದರೆ 1 ಲ್ಯಾಕ್ ನಾವು ಡೌನ್ ಪೇಮೆಂಟ್ ಮಾಡಿದ್ರೆ 9 ಲ್ಯಾಕ್ ಅಪ್ ಟು 9 ಲ್ಯಾಕ್ ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ ಬ್ಯಾಂಕ್ ಅವರು. ಇವ್ರು ಹೇಳಿದಾಗೆ ಈಗ 10% ಅಮೌಂಟ್ ನೀವು ಪೇ ಮಾಡಬೇಕಾಗತ್ತೆ, ರೆಸ್ಟ್ ಆಫ್ ದ ಅಮೌಂಟ್ 90% ಅಮೌಂಟ್ ಬ್ಯಾಂಕ್ ನಿಮಗೆ ಲೋನ್ ಆಗಿ ಕೊಡುತ್ತೆ. ಸೊ ಇಟ್ ಡಿಪೆಂಡ್ಸ್ ಆನ್ ದ ಬ್ಯಾಂಕ್ ಆ್ಯಂಡ್ ಯುವರ್ ಸಿವಿಲ್ ಸ್ಕೋರ್ ಆಲ್ಸೋ ಯುವರ್ ಅಕೌಂಟ್ ಟ್ರಾನ್ಸಾಕ್ಷನ್ಸ್. ಓಕೆ, ನಾನು ಏನು ಮಾಡಿದ್ದೀನಿ ಅಂತ ಹೇಳಿದರೆ, ನಾನು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಲೋನ್ ಮಾಡಿದೆ. ನನ್ನನ್ನು ಏನು ವಿಚಾರಿಸಿದ್ರು ಅಂತ ಹೇಳಿದರೆ, ನೀನು ಸ್ಯಾಲ್ರೈಸ್ಡ್ ಎಂಪ್ಲಾಯಿ ಅಂತ ಕೇಳಿದರು. ಎಸ್, ಐ ಆಮ್ ಆನ್ IT ಎಂಪ್ಲಾಯಿ. ಸೊ ನಾನೇನು ಮಾಡಿದೆ, ಎಸ್ ನನಗೆ ಸ್ಯಾಲ್ರಿ ಬರ್ತಾ ಇದೆ ಅಂತ ಹೇಳಿದೆ. ದ ಸೆಕೆಂಡ್ ಥಿಂಗ್ ದೇ ಆಸ್ಕ್ಡ್ is 6 month bank statement. So just to cross verify the like pay slips, amount credit ಆಗ್ತಿದೆಯಾ ನಮ್ಮ ಅಕೌಂಟಿಗೆ ಅಂತ ನೋಡ್ತಾರೆ ಸ್ಯಾಲ್ರಿ. ಅದಕ್ಕೆ ಸೊ ಇದೆರಡೂ ಸಿಕ್ಕಿಲ್ಲ ಅಂದರೆ ನಿಮಗೆ ITR ಇದ್ದರೆ ITR ಅಂತ ತೋರಿಸ್ಬೋದು. ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ 16 ಫಾರ್ಮ್ 16 ಅಥವಾ ಫಾರ್ಮ್ 16A-B ಇದ್ದರೆ ಅದನ್ನು ತೋರಿಸ್ಬೋದು. ಸೊ ಫಸ್ಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟೆ 6 ಮಂತ್ ಇದು. ನೆಕ್ಸ್ಟ್ ಕೇಳಿರೋವಂಥದ್ದು ನನಗೆ 2 ಚೆಕ್ ಲೀಫ್ ಕೇಳಿದರು. ಬಟ್ ಇಟ್ ಈಸ್ ನಾಟ್ ನೆಸಸರಿ. ಬಟ್ ಅವ್ರು ಹೇಳಿದರು ಲಾಸ್ಟ್ಗೆ ದಟ್ ಈಸ್ ನಾಟ್ ನೆಸಸರಿ, ಬಟ್ ಫಾರ್ ದ ಪ್ರೊಸೀಜರಲ್ ಪರ್ಪಸ್ ದೇ ವಾಂಟ್
2 ಚೆಕ್ ಲೀವ್ಸ್, ದೆನ್ ಬಾಂಡ್ ಪೇಪರ್ಸ್. ನಿಮ್ಗೆ ಎಷ್ಟು ಅಮೌಂಟ್ ಬೇಕೋ ಅದರ ಮೇಲೆ ಬಾಂಡ್ ಪೇಪರ್ ಇದ್ದು ವ್ಯಾಲ್ಯೂ ವೇರಿ ಆಗ್ತಾ ಇರುತ್ತೆ. ಸೊ ಸಮಥಿಂಗ್ ಅರೌಂಡ್ ನಾನು 1400 ರುಪೀಸ್ ಇದ್ದು ಬಾಂಡ್ ಪೇಪರ್ಸ್ ಕೊಟ್ಟಿದ್ದೀನಿ. ನನ್ನ ಸ್ಯಾಲ್ರಿ ಅಕೌಂಟ್ ಇರುವಂಥದ್ದು ಬೇರೆ ಬ್ಯಾಂಕಲ್ಲಿ, ಸೊ ನಾನು ಲೋನ್ ಮಾಡ್ತಿರೋದು ಬೇರೆ ಬ್ಯಾಂಕಲ್ಲಿ. ಸೊ ಈ ಲೋನಿಗೂ ಸ್ಯಾಲ್ರಿ ಅಕೌಂಟಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಪ್ರತಿ ತಿಂಗಳು ನಿಮಗೆ ಸ್ಯಾಲ್ರಿ ಬರ್ತಿದೆ ಅಂತ ಹೇಳಿದರೆ ಯಾವ ಬ್ಯಾಂಕ್ ಕೂಡ ನಿಮಗೆ ಲೋನ್ ಕೊಡೋಕ್ಕೆ ರೆಡಿ ಆಗುತ್ತೆ. ಸೊ ಇದೊಂದು. ಸೊ ಇದರಲ್ಲಿ ನನಗೆ ಸ್ಯಾಲ್ರಿ ಬರ್ತಿದೆ ಅಂತೇಳಿ ಪ್ರೂಫಿಗೋಸ್ಕರ 3 ಮಂತ್ ಇದ್ದು ಪೇ ಸ್ಲಿಪ್, ನೆಕ್ಸ್ಟ್ 6 ಮಂತ್ ಇದ್ದು ಬ್ಯಾಂಕ್ ಸ್ಟೇಟ್ಮೆಂಟ್, ಒಂದು ಆಧಾರ್ ಕಾರ್ಡ್, ಒಂದು ಪಾನ್ ಕಾರ್ಡ್, ಪಾಸ್ಬುಕ್ ಕ್ರಿಯೇಷನ್ಗೋಸ್ಕರ 2 ಫೋಟೋ ಜೊತೆ ಆಧಾರ್ ಅಥೆಂಟಿಕೇಷನ್ ಮಾಡಿದ್ದಾರೆ. ಸೊ ದಿಸ್ ಈಸ್ ದ ಹೋಲ್ ಪ್ರೊಸೆಸ್. ಈ ಬ್ಯಾಂಕ್ ಅಕೌಂಟ್ ಏನು ಮಾಡಿದ್ದಾರೆ ಅದು ಮಾಡಿರೋ ಅಂಥದ್ದು ಆನ್ಲೈನಲ್ಲಿ. ಸೊ ಇಮಿಡಿಯೇಟಾಗಿ ನನಗೆ ನನ್ನ ಪಾಸ್ಬುಕ್ ರೆಡಿಯಾಗಿ ಸಿಕ್ತು. ಫಸ್ಟ್ಗೆ ಹೋಗಿ ನಾನು ಡಿಸ್ಕಷನ್ ಮಾಡಿದೆ ಮ್ಯಾನೇಜರ್ ಹತ್ರ, ಸರ್ ಹೀಗೆ ಕಾರ್ ಪರ್ಚೇಸ್ ಮಾಡ್ತಾಯಿದ್ದೀನಿ, ನನಗೆ ಲೋನ್ ಬೇಕು ಅಂತ. ಸೊ ಡೀಟೇಲ್ಸ್ ಏನೆಲ್ಲ ಬೇಕು ಅಂತ ಕೇಳಿದಾಗ ಇದನ್ನೆಲ್ಲ ಹೇಳಿದರು. ನೆಕ್ಸ್ಟ್ ಮೂಮೆಂಟಲ್ಲಿ ಸರ್ ಪ್ರೊಸೆಸ್ ಮಾಡುವ, ನಿಮ್ಮ ಸ್ಯಾಲ್ರಿ ಅಕೌಂಟ್ ಮೇಲೆ ನಾವು ಪ್ರೊಸೆಸ್ ಮಾಡುವ ಅಂತ ಹೇಳಿದರು. ಸ್ಯಾಲ್ರಿ ಅಕೌಂಟ್ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್. ನಾವು ಎಲ್ಲಿ ಕಂಪನೀಸ್ ಹೋಗಿರ್ತೀವಿ, ನಾವು ಫಸ್ಟ್ ಕಂಪನೀಸ್ ಜಾಯ್ನ್ ಆದಾಗ ನಮಗೆ ಅಕೌಂಟ್ ಇರಲ್ಲ, ಏನೂ ಇರಲ್ಲ, ಗೊತ್ತಿರಲ್ಲ ಅದ್ರ ಬಗ್ಗೆ. ಸೊ ನಮ್ಮದು ಊರಿದ್ದು ಯಾವುದು ಬ್ಯಾಂಕ್ ಕೊಟ್ಟಿರಲ್ಲ, ಆ ಕಂಪನಿ ಮುಖಾಂತರನೇ ಯಾವುದಾದ್ರೂ ಕಂಪನಿ ಮಾಡಿರ್ತೀವಿ. ಸೊ ನೀವು ಯಾಕೆ ಕೇಳ್ತೀರಾ, ಈಗ ಕೇಳ್ತಿರ್ಬೋದು ನೀವು ಸ್ಯಾಲ್ರಿ ಅಕೌಂಟ್ ಏನಕ್ಕೆ ಮಾಡಬೇಕು, ಸೇವಿಂಗ್ಸ್ ಬ್ಯಾಂಕ್ ಇನ್ನೊಂದರಲ್ಲಿ ಏನು ಮಾಡಬೇಕು ಅಂತ. ಸ್ಯಾಲ್ರಿ ಅಕೌಂಟ್ ಸಮಥಿಂಗ್ ಲೈಕ್ ರಿಲೇಟೆಡ್ ಟು ಕಂಪನಿ ಇಟ್ ಸೆಲ್ಫ್. ವಿ ಡೋಂಟ್ ಯೂಸ್ ಫಾರ್ ದ್ಯಾಟ್ ಸೇವಿಂಗ್ಸ್. ಇದನ್ನ ಸೇವಿಂಗ್ಸ್ ಥರ ಯೂಸ್ ಮಾಡಲ್ಲ ನಾವು. ಸೊ ಈ ಸ್ಯಾಲ್ರಿ ಅಕೌಂಟ್ ಅಂತ ಇದು ಸ್ವಲ್ಪ ಔಟ್ ಆಫ್ ಟಾಪಿಕ್ ಹೋಗ್ತಾ ಇದ್ದೀವಿ, ಬಟ್ ಇಟ್ ಇಸ್ ನೆಸೆಸರಿ ಟು ಎಕ್ಸ್ಪ್ಲೈನ್. ಸೊ ಏನಂತ ಹೇಳಿದ್ರೆ ಸ್ಯಾಲ್ರಿ ಅಕೌಂಟ್ ಅಂತ ಹೇಳಿದ್ರೆ ನಿಮಗೆ ಸ್ಯಾಲ್ರಿ ಕ್ರೆಡಿಟ್ ಆಗುವಂಥದ್ದು ಆ ಅಕೌಂಟ್ಗೆ. ಒನ್ಸ್ ಯು ದ್ಯಾಟ್ ಅಮೌಂಟ್ ಇಸ್ ಕ್ರೆಡಿಟೆಡ್ ಇನ್ ಟು ಯುವರ್ ಬ್ಯಾಂಕ್, ಯು ವಿಲ್ ವಿತ್ಡ್ರಾ ದ್ಯಾಟ್ ಅಮೌಂಟ್ ಫಾರ್ ಅದರ್ ಪರ್ಪಸ್. ಮಿನಿಮಮ್ ಬ್ಯಾಲೆನ್ಸ್ ಅದರಲ್ಲಿ ಮೇಂಟೈನ್ ಮಾಡಬೇಕಂತಿಲ್ಲ. ಇಲ್ಲ, ಎಸ್, ಸ್ಯಾಲ್ರಿ ಯು ಕ್ಯಾನ್ ಕೀಪ್ ಇಟ್ ಆಸ್ ಝೀರೋ ಬ್ಯಾಲೆನ್ಸ್. ಸೊ ಇದೊಂದು ಅಡ್ವಾಂಟೇಜ್ ಸ್ಯಾಲ್ರಿ ಅಕೌಂಟ್ ಇದು. ಸೊ ಇಲ್ಲಿ ನಂದು ಸ್ಯಾಲ್ರಿ ಅಕೌಂಟ್ ಬೇರೆ ಬ್ಯಾಂಕಲ್ಲಿ ಆಗಿದ್ದರೂ ನಾನು ಲೋನ್ ಮಾಡಿರೋದಂದು ಈ ಬ್ಯಾಂಕಲ್ಲಿ ನನಗೆ ಅಕೌಂಟೇ ಇರಲಿಲ್ಲ. ಸೊ ನಾನು ಹೇಳಿದೆ ಇಂಥ ದಿನ ನನಗೆ ಡೆಲಿವರಿ ಸಿಗುತ್ತೆ ಸರ್ ಕಾರು, ಇಷ್ಟು ಅಮೌಂಟ್ ಬೇಕು ನನಗೆ ಅಂತ ಹೇಳಿದೆ. ಸೊ ಏನು ಅಮೌಂಟ್ ನನಗೆ ಬೇಕು ಅದನ್ನು ಹೇಳಿದೆ. ನೆಕ್ಸ್ಟ್ ಅವ್ರು ಹೇಳಿರೋವಂಥದ್ದು 1 ವಾರಕ್ಕಿಂತ ಮುಂಚೆ ನನಗೆ ಇನ್ಫಾರ್ಮ್ ಮಾಡಿ, ಸೊ ನನಗೆ ಪ್ರೊಸೆಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಬಟ್ ಅವ್ರು ತಗೊಂಡಿರೋವಂಥ ಓನ್ಲಿ 2 ಡೇಸಲ್ಲಿ ಅವರ ಪ್ರೊಸೆಸ್ ನೆಫ್ಟ್ ಮಾಡಿಬಿಡ್ತಾರೆ. ಹಾಂ. ಸೊ ನಾವೇನು ಬುಕ್ಕಿಂಗ್ ಮಾಡಿರ್ತೀವಲ್ಲ ಅದರಲ್ಲಿ ಒಂದು ಕೊಟೇಶನ್ ತೊಗೊಂಡಿರ್ತೀವಿ, ಅದರಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿರ್ತಾರೆ ಶೋರೂಮ್ ಇದ್ದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅದರ ಆಲ್ರೆಡಿ ಮೆನ್ಷನ್ ಆಗಿರುತ್ತೆ. ಸೊ ನಾನು ಯಾವಾಗ ಇಲ್ಲಿ ಪ್ರೊಸೆಸ್ ಮಾಡಿದೆ, ಈ ಕೊಟೇಶನ್ ಅಂತೇಳಿದರೆ ಇನ್ನೂ ನಿಮಗೊಂದು ಡೌಟ್ ಇರ್ಬೋದು, ಈ ನಿಮ್ಮ ಗಾಡಿ ಓನ್ ರೋಡ್ಗೆ ಬರಬೇಕಾದ್ರೆ ಎಷ್ಟು ಅಮೌಂಟ್ ಆಗ್ತದೆ ಅನ್ನೋದನ್ನ ಡೀಟೇಲ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಎಕ್ಸ್ ಶೋರೂಮ್ ಪ್ರೈಸ್ ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್, RTO ಪ್ರೈಸ್ ಆ್ಯಂಡ್ ಬೇಸಿಕ್ ಎಸೆಸರೀಸ್ ಏನೆಲ್ಲ ಬೇಕು ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿಬಿಟ್ಟು, ಎಸೆಸರೀಸ್ ನಮಗೆ ಆ್ಯಡ್ ಆನ್ ಮಾಡ್ಬೋದು, ಬಟ್ ಅದನ್ನ ಬಿಟ್ಟು ಕೂಡ ಕೊಟೇಶನ್ ಕೊಡ್ತಾರೆ. 3 ಇನ್ಶೂರೆನ್ಸ್ ಪ್ಲಸ್ RTO ಚಾರ್ಜಸ್ ಆ್ಯಂಡ್ ಎಕ್ಸ್ ಶೋರೂಮ್ ಪ್ರೈಸ್ ಅಷ್ಟಿರುತ್ತೆ. ಇದು 3 ಮೇನ್ ಆಗಿರುತ್ತೆ. ಇದನ್ನು ಮೆನ್ಷನ್ ಮಾಡಿರ್ತಾರೆ ಕೊಟೇಶನಲ್ಲಿ. ಸೊ ನೆಕ್ಸ್ಟ್ ಪ್ರೊಸೀಜರ್, ನನಗೆ ಕಾರ್ ಡೆಲಿವರಿ ಯಾವಾಗ ಮಾಡ್ತಾರೆ ಅಂತ ಶೋರೂಮ್ ಕಡೆಯಿಂದ ನನಗೆ ಫೋನ್ ಬರುತ್ತೆ. ನಾನು ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡ್ತೇನೆ, ಸೊ ಸರ್ ಇಂಥ ದಿನ ನನಗೆ ಡೆಲಿವರಿ ಸಿಗುತ್ತೆ ಅಂತ. ಆಗ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ ಅಂದರೆ, ಅವರು ಇವ್ರ ಹೆಸರಲ್ಲಿ ಹೇಗೂ ಫಸ್ಟಿಗೆ ನನ್ನ ಹೆಸರಲ್ಲಿ ಪಾಸ್ಬುಕ್ ಇರುತ್ತೆ ಅಲ್ವಾ, ಕ್ರಿಯೇಟ್ ಮಾಡಿರ್ತಾರೆ, ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾರೆ. ಅದಾದಮೇಲೆ ಅದೇ ಅಕೌಂಟಿಗೆ ಒಂದು ಲೋನ್ ಅಕೌಂಟ್ ಅಂತ ಹೊಸ ಜನರೇಟ್ ಮಾಡ್ತಾರೆ. ಆ ಲೋನ್ ಅಕೌಂಟಲ್ಲಿ ಕ್ರೆಡಿಟ್ ಆಗುತ್ತೆ ಯಾವುದು ಲೋನ್ ಸ್ಯಾಂಕ್ಷನ್ ಆಗಿರೋ ಅಮೌಂಟ್. ಸೊ ಪ್ಲಸ್ ಮ್ಯಾಕ್ಸಿಮಮ್ 90% ಲೋನ್ ಸ್ಯಾಂಕ್ಷನ್ ಆಗುತ್ತೆ, 10% ಡೌನ್ ಪೇಮೆಂಟ್ ಮಾಡಬೇಕು. ಸೊ ನೀವು 10% ನೀವು ಅನ್ಕೋಬೋದು ಶೋರೂಮಲ್ಲಿ ಹೋಗಿ ಕಟ್ಟಬೇಕಾ, ಬ್ಯಾಂಕಲ್ಲಿ ಕಟ್ಟಬೇಕಾ, ಬ್ಯಾಂಕಲ್ಲೇ ಕಟ್ಟಿದ್ರೆ ಆಯಿತು. ಸೊ ಎನಿ ಅಮೌಂಟ್ ಅದು ನೀವು ಇವಾಗ ಶೋರೂಮ್ ಕಡೆಗೆ ಕೊಡಬೇಕು, ಟ್ರಾನ್ಸಾಕ್ಷನ್ ಮಾಡಬೇಕು ಒಂದಿರುತ್ತೆ. ಇವಾಗ ನಾನು 10 lakh ಕಾರ್ ಪರ್ಚೇಸ್ ಮಾಡ್ತಾ ಇದ್ದೀನಿ, 11,000 rupees ಏನೋ ನಾನು ಬ್ಯಾಂಕ್ ಇದು ಆಲ್ರೆಡಿ ಬುಕ್ಕಿಂಗ್ ಅಮೌಂಟ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಏನು ರಿಮೈನಿಂಗ್ ಇದೆ, ಸೊ 4,89,000 rupees ನಾನು ಹಾಕ್ತೀನಿ ಕೈಯಿಂದ. 5 lakh ಲೋನ್ ತಗೋತೀನಿ ಅಂತ ಒಂದು ಕಾನ್ಸೆಪ್ಟನ್ನ ನಾವು ಅಸಂಪ್ಷನ್ ಮಾಡಿಕೊಂಡ್ರೆ, ಸೊ ಈ 4,89,000 ನಾನು ಕೊಡಬೇಕಲ್ವಾ, ಅದು ಶೋರೂಮ್ ಕೊಡಬೇಕಾ ಅಥವಾ ಬ್ಯಾಂಕಿಗೆ ಕೊಡಬೇಕಾ ಅದೊಂದು ಡೌಟ್ ಇರುತ್ತೆ. ಸೊ ಇಟ್ ಈಸ್ ಅನ್ ವೆರಿ ಈಸಿ ಪ್ರೊಸೆಸ್. ಓಕೆ, ಸೊ ನಾವೇನು ಮಾಡಬೇಕು, ಈ 4,89,000 rupees ಏನು ಅಮೌಂಟ್ ಇದೆ ಅದನ್ನ ಹೋಗಿ ನಾವು ಫಸ್ಟಿಗೆ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡುವಂಥದ್ದು, ನಮ್ಮದು ಸೇವಿಂಗ್ ಅಕೌಂಟಲ್ಲಿ ಸೇವ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತಾರೆ, ಬ್ಯಾಂಕ್ ಕಡೆಯಿಂದ ನಮ್ಮ ಲೋನ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಆಗ ಈ ಕಾಂಬಿನೇಷನ್ ಇದು ಸೇವಿಂಗ್ ಅಕೌಂಟಲ್ಲಿ ನಂದು ಎಷ್ಟಿತ್ತು, ಆಮೇಲೆ ಲೋನ್ ಸ್ಯಾಂಕ್ಷನ್ ಆಗಿರುವಂಥ ಅಮೌಂಟ್, ಸೊ 9 lakh
89,000 ಅಂತ ಎಕ್ಸಂಪ್ಷನ್ ಮಾಡಿಕೊಂಡ್ರೆ ಈ ಅಮೌಂಟ್ನ ಟೋಟಲ್ ಅಮೌಂಟ್ನ ಅವರಿಗೆ ಡೀಲರ್ಸ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಆವಾಗ ನೀವು ₹1 ಕೂಡ ನಿಮ್ಮ ಕೈಯಿಂದ ಶೋರೂಮ್ಗೆ ಕೊಡುವ ಹಾಗೆ ಇಲ್ಲ. ತಗೊಂಡು ಹೋಗ್ಬೇಕು, ಟ್ರಾನ್ಸಾಕ್ಟ್ ಮಾಡಬೇಕು, ಆ ಥರ ಭಯ ಯಾವುದೂ ಇಲ್ಲ. ಡೈರೆಕ್ಟಾಗಿ ಬ್ಯಾಂಕಲ್ಲಿ ಈ ಟ್ರಾನ್ಸಾಕ್ಷನ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಇದೊಂದು ಪ್ರೊಸೆಸ್. ಇದಾದಮೇಲೆ ನೆಕ್ಸ್ಟ್ ಏನಿದೆ ಅಂತ ಹೇಳಿದ್ರೆ, ನೀವು ಕಾರ್ ತಗೊಂಡು ಡೆಲಿವರಿ ಕೊಟ್ಟ ಮೇಲೆ ನಿಮಗೆ ಶೋರೂಮ್ ಅವ್ರು ಹೇಳ್ತಾರೆ, ಸರ್ ಇದೊಂದು ಡಾಕ್ಯುಮೆಂಟ್ಸ್ ಇದೆ, ಇದಕ್ಕೆ ಬ್ಯಾಂಕ್ ಕಡೆಯಿಂದ 2 ಸೀಲ್ ಆಗಬೇಕು ಅಂತ. ಈ ಸೀಲ್ನ ನೀವು ಹೋಗಿ ಬ್ಯಾಂಕ್ಗೆ ಹೋಗಿ ಹಾಕಿಸ್ಕೋಬೇಕು ಮ್ಯಾನೇಜರ್ ಹತ್ರ. ಸೊ ಅದೊಂದು ಪ್ರೊಸೆಸ್ ಇದೆ. ನೆಕ್ಸ್ಟ್ ನಿಮ್ಮ ಸ್ಟ್ಯಾಂಪ್ ಪೇಪರಲ್ಲಿ ನಿಮ್ದು ಏನಾದ್ರು ಸೈನ್ಸ್ ಪೆಂಡಿಂಗ್ ಇದ್ದರೆ ಆ ಸೈನ್ಸ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಕಾರ್ ತೊಗೊಂಡು ಬ್ಯಾಂಕಿಗೆ ಹೋಗಬೇಕು, ಮ್ಯಾನೇಜರ್ ಅದನ್ನು ವೆರಿಫೈ ಮಾಡ್ತಾರೆ ನೀವು ಪರ್ಚೇಸ್ ಮಾಡಿದ್ದೀರಾ ಅನ್ನೋದನ್ನ. ಅದಾದಮೇಲೆ ಕಾರ್ ಜೊತೆ ಒಂದು ಫೋಟೋ ತಗೋತಾರೆ, ಫಾಸ್ಟ್ಯಾಗ್. ಸೊ ಒನ್ ಮೋರ್ ಥಿಂಗ್, ಈಗ ಇಟ್ ಇಸ್ ಮ್ಯಾಂಡೇಟರಿ ಆಗಬೇಕು ಅಂದರೆ ಅದಕ್ಕಿಂತ ಮುಂಚೆ ಫಾಸ್ಟ್ಯಾಗ್ ಒಂದು ಎಲ್ಲ ಗಾಡಿಗೆ ಹಾಕಿರಲೇಬೇಕು. ಅದನ್ನು ಕಾರ್ ಶೋರೂಮ್ ಹಾಕ್ತಾರೆ ನಾರ್ಮಲ್ ಆಗಿ. ಬ್ಯಾಂಕಿಂದನೂ ತೊಗೋಬೋದು, ನಾವು ಶೋರೂಮಿಂದನೂ ತೊಗೋಬೋದು. ಕಾರ್ ಶೋರೂಮಲ್ಲಿ ಬೇಡ ಅಂದರೆ ಬ್ಯಾಂಕ್ ಅವರಿಂದ ಮಾಡಿಸ್ತಾರೆ, ಬ್ಯಾಜ್ ಸಿಗುತ್ತೆ ನಮಗೆ, ಅದರಿಂದ ಅಮೌಂಟ್ ಕಟ್ ಮಾಡ್ತಾರೆ. ಬೇಸಿಕ್ ₹500 ಟ್ಯಾಗ್ಗೆ ಆ್ಯಂಡ್ ಅದ್ರ ರೀಚಾರ್ಜಿಗೆ ನೆಕ್ಸ್ಟ್. ಆ್ಯಂಡ್ ಅದು ಮ್ಯಾಂಡೇಟರಿ. ನಿಮಗೆಲ್ಲ ತುಂಬ ಡೌಟ್ಸ್ ಇರ್ಬೋದು, ಯಾಕಪ್ಪ ಇವರು ಬ್ಯಾಂಕ್ ಆಫ್ ಬರೋಡಾನೇ ಚೂಸ್ ಮಾಡಿದರು, ನ್ಯಾಷನಲೈಸ್ ಬ್ಯಾಂಕ್ ಅಂತ ಹೇಳಿದರು, ಅಲ್ಲಿ SBI ಇದೆ, ಕಾರ್ಪೊರೇಷನ್ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಇದೆ. ಸೊ ಈ ಥರ ಮಲ್ಟಿಪಲ್ ಬ್ಯಾಂಕ್ಸ್ ಇದೆ. ಬಟ್ ನಾವು ಯಾಕೆ BOBನ ಚೂಸ್ ಮಾಡಿದ್ವಿ ಅಂತ. ಸೊ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ BOBಯಲ್ಲಿ ತುಂಬ ಕಡಿಮೆ ಡಾಕ್ಯುಮೆಂಟೇಷನ್ ಇತ್ತು. ಸೊ ನಮ್ಮ ಫ್ರೆಂಡ್ಲಿ ಇದ್ರು, ನಮಗೆ ತುಂಬ ಮ್ಯಾನೇಜರ್ ಫ್ರೆಂಡ್ಲಿ ಇದ್ರು. ಅದು ಒಂದು ರೀಸನ್. ನೆಕ್ಸ್ಟ್ ದ ಗೆಸ್ಚರ್, ನೀವು ಹೋದಾಗ ನಿಮ್ಮನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಅದ್ರ ಮೇಲೇನೂ ಡಿಪೆಂಡ್ ಆಗುತ್ತೆ. ಸೊ ನಾವು ಹೋದಾಗ ನಮಗೆ ಹೇಗೆ ವೆಲ್ಕಮ್, ಅವ್ರ ಕಡೆಯಿಂದ ಅವ್ರು ತುಂಬ ಕ್ಲಿಯರಾಗಿ ನಮಗೆ ಇನ್ಫಾರ್ಮ್ ಮಾಡಿದ್ರು, ಏನೇನು ಬೇಕು, ಏನೇನು ತರಬೇಕು, ಇಷ್ಟೇ ಪ್ರೊಸೀಜರ್ ಎಲ್ಲನೂ ಹೇಳಿದಾಗ. ಮತ್ತು ಇಂಟ್ರೆಸ್ಟ್ ರೇಟ್ ಕೂಡ ನಾವು ಒಂದು ಸಾರಿ ವಿಚಾರಣೆ ಮಾಡಿದಾಗ ನಮಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ತುಂಬ ಕಡಿಮೆಗೆ ಸಿಕ್ತು, ಬೇರೆ ಕಡೆ ಸ್ವಲ್ಪ ಜಾಸ್ತಿ ಇತ್ತು. ಸೊ ಒನ್ ಮೈನ್ ಫ್ಯಾಕ್ಟರ್ ಈಸ್ ಇಂಟ್ರೆಸ್ಟ್ ರೇಟ್, ಸೆಕೆಂಡ್ ಈಸ್ ಡಾಕ್ಯುಮೆಂಟೇಷನ್, ಆ್ಯಂಡ್ ಥರ್ಡ್ ಒನ್ ಈಸ್ ದ ಗೆಸ್ಚರ್. ಸೊ ಇದು ನಮಗೆ ಎಲ್ಲಿ ಸಿಕ್ತೋ ಆ ಬ್ಯಾಂಕ್ನ ನಾವು ಚೂಸ್ ಮಾಡಿದ್ವಿ. ನೀವು ಇದೇ ಬ್ಯಾಂಕನ್ನು ಚೂಸ್ ಮಾಡಬೇಕಂತಿಲ್ಲ, ನಿಮಗೆ ಯಾವುದಿದೆ ಆ ಥರ. ಬಟ್ ನಮ್ಮ ಸಜೆಷನ್ ಏನಂತ ಹೇಳಿದರೆ ನ್ಯಾಷನಲೈಸ್ಡ್ ಬ್ಯಾಂಕ್ ಇಸ್ ದ ಬೆಸ್ಟ್ ಒನ್. ಸೊ ನೀವು ಕಾರ್ ಪರ್ಚೇಸ್ ಮಾಡಬೇಕು ಅಂತಿದ್ರೆ ನ್ಯಾಷನಲೈಸ್ ಬ್ಯಾಂಕನ್ನು ಚೂಸ್ ಮಾಡಿ, ಅದೇ ಬೆಟರ್ ಆಗಿರುತ್ತೆ, ಹಿಡನ್ ಚಾರ್ಜಸ್ ಎಲ್ಲ ಇರಲ್ಲ. ಸೊ ದಿಸ್ ಇಸ್ ದ ಒನ್. ನೀವು ಅನ್ಕೋಬಹುದು ಮ್ಯಾನೇಜರ್ ಕೈಲಿ ಇರುತ್ತೆ, ಮ್ಯಾನೇಜರ್ ಇರ್ತಾರೆ, ಅವ್ರು ನೆಗೋಷಿಯೇಟ್ ಮಾಡ್ತಾರೆ, ಕಸ್ಟಮರ್ನ ಪ್ಲೀಸ್ ಮಾಡ್ಬೋದು ಅಷ್ಟೇ. ಆ್ಯಂಡ್ ಮೋರ್ ಓವರ್ ಅವ್ರು ಕೂಡ ಪ್ರೊಸೀಜರ್ ಥ್ರೂನೇ ಫಾಲೋ ಮಾಡೋದು. ಲೋನ್ ಸ್ಯಾಂಕ್ಷನ್ ಆಗೋದಾಗಲಿ, ಇಂಟ್ರೆಸ್ಟ್ ಡಿಸೈಡ್ ಆಗೋದಾಗಲಿ ಅವ್ರ ಕೈಯಲ್ಲಿ ಮಾಡಲ್ಲ. ನಮ್ಮದು ಏನು ಸಿಬಿಲ್ ಸ್ಕೋರ್, ನಮ್ಮದು ಏನು ಎಲಿಜಿಬಿಲಿಟಿ ಇರುತ್ತೆ ಅದ್ರ ಮೇಲೆ ಕೊಟ್ಟಿರ್ತಾರೆ. ಆ್ಯಂಡ್ ಕೆಲವ್ರಿಗಿರುತ್ತೆ, ನನ್ನ ಹತ್ರ ಆಲ್ರೆಡಿ ಒಂದು ಲೋನ್ ಇದೆ, ಅದು ಕ್ಲೋಸ್ ಮಾಡದೆ ಈ ಕಾರ್ ಲೋನ್ ಕೊಡ್ತಾರಾ ಅಂತ. ನಿಮ್ಮ ಟ್ರಾನ್ಸಾಕ್ಷನ್ ಜಾಸ್ತಿ ಇದ್ರೆ, ಈಗ ನಿಮ್ಗೊಂದು 50,000 ಸ್ಯಾಲ್ರಿ ಇದೆ ಅಂತ ಇಟ್ಕೊಂಡ್ರೆ ನೀವು 10,000 ಲೋನ್ ಅಮೌಂಟ್ ಕಟ್ತಾ ಇದ್ದೀರಾ, ಇಲ್ಲಿ 40,000 ರಿಮೈನಿಂಗ್ ಇದೆ. ಈ 40,000ಅಲ್ಲಿ 10,000 ನಿಮ್ಮದು ರೆಗ್ಯುಲರ್ ಖರ್ಚಿಗೆ ಅಂತ ಇಟ್ಕೊಂಡ್ರೆ ಮಿಕ್ಕಿರೋ ಅಮೌಂಟ್ 30,000 ಇದೆ. ಆ 30,000ಗೆ ನಿಮಗೆ ಲೋನ್ ಕೊಡ್ತಾರೆ. ಈ 30,000ಅಲ್ಲಿ ಅವನು ಇನ್ನೊಂದು ಲೋನ್ನ ಕಟ್ಟಬೇಕು. ಫಸ್ಟ್ ಲೋನ್ ಇವರ ಹತ್ರ ಆಲ್ರೆಡಿ ಇದೆ, ಹೋಮ್ ಲೋನ್ ಇದೆ, ಬಟ್ ಇವರು ರೆಗ್ಯುಲರ್ ಆಗಿ ಕಟ್ತಾ ಇಲ್ಲ, ಎಲ್ಲೋ ಸ್ಕಿಪ್ ಆಗಿದೆ ಅಂತಂದ್ರೆ ಆಗ ಹಿಂದೆ ಮುಂದೆ ನೋಡ್ತಾರೆ ಇವರಿಗೆ ಕೊಡ್ಬೋದಾ ಇಲ್ವಾ ಅಂತ. ಆಲ್ರೆಡಿ ಇಶ್ಯೂ ಮಾಡ್ತಾರೆ ಅಷ್ಟೇ ಹೊರತು, ಯಾಕಂದ್ರೆ ಆಲ್ರೆಡಿ ಒಂದು ಲೋನ್ನ ಪೇ ಮಾಡ್ತಿರಲ್ಲ ನಾವು, ಇನ್ನೊಂದಕ್ಕೆ ಇವ್ರು ಎಲಿಜಿಬಲ್ ಅಂತ ಅವ್ರಿಗೆ ಡಿಸಿಷನ್ ತಗೊಳ್ಳೋದು ಅವ್ರು ಹಿಂದೆ ಮುಂದೆ ನೋಡ್ತಾರೆ. ಯಾಕಂತ ಹೇಳಿದ್ರೆ ಒಂದು ಲೋನೇ ಕಟ್ಟಕ್ಕಾಗ್ತಿಲ್ಲ ಇವನ ಕೈಯಿಂದ, ಇನ್ನೊಂದು ಲೋನ್ ಕಟ್ತಾನ ಅಂತ. ಸೊ ಅಂಥ ಸಿಚುವೇಶನಲ್ಲಿ ಮೇ ಬಿ ವೇರಿ ಆಗ್ಬೋದು. ಬಟ್ ನೀವು ರೆಗ್ಯುಲರ್ ಆಗಿ ಇಷ್ಟು ಅಮೌಂಟ್ ಅಂತ ಪೇ ಮಾಡ್ತಾ ಇದ್ರೆ ನಿಜವಾಗ್ಲೂ ನಿಮಗೆ ಯಾವುದೇ ಬ್ಯಾಂಕಲ್ಲಿ ಯಾವುದೇ ಮ್ಯಾನೇಜರ್ ನಿಮಗೆ ಲೋನ್ ಕೊಡೋಕ್ಕೆ ರೆಡಿ ಇರ್ತಾರೆ. ಸೊ ಇದು ನಮ್ಮ ಓವರ್ ಆಲ್ ಎಕ್ಸ್ಪೀರಿಯನ್ಸ್. ನಾವು ಹೇಗೆ ಮಾಡಿದ್ವಿ ಈ ಒಂದು ಕಾರ್ನ ಪರ್ಚೇಸ್ ಮಾಡಿ. ಲಾಸ್ಟ್ ಇಯರ್ ಮಾತಾಡ್ಕೊಂಡಿದ್ವಿ ನಾವು, ಒಂದು ಕಾರ್ ತೆಗಿಬೇಕು ಅಂತ. ಈ ಇಯರ್ ಇಬ್ರಿಗೂ ಕಾರ್ ಬಂದಿದೆ. ವಿದಿನ್ 1 ಇಯರಲ್ಲಿ ಇಬ್ರು ಕಾರ್ ತಗೊಂಡಿದ್ದೀವಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಇನ್ ಕೇಸ್ ಇವ್ರ ಹತ್ರ ಆಲ್ರೆಡಿ ಹೋಮ್ ಲೋನ್ ಇದೆ, ನೆಕ್ಸ್ಟ್ ಇವ್ರ ಜೊತೆ ಎಜುಕೇಷನ್ ಲೋನ್ ಕೂಡ ಮಾಡಿದ್ದಾರೆ, ಬಟ್ ನಾನು ಎಜುಕೇಷನ್ ಲೋನ್ ಮಾಡಿರಲಿಲ್ಲ, ನನ್ನ ಹತ್ರ ಯಾವುದೇ ಹೋಮ್ ಲೋನ್ ಇಲ್ಲ. ಬಟ್ ದಿಸ್ ಇಸ್ ದ ಫಸ್ಟ್ ಲೋನ್ ದಟ್ ಐ ಹ್ಯಾವ್, ದಟ್ ಈಸ್ ಕಾರ್ ಲೋನ್. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಇವ್ರು ಟ್ರೈ ಮಾಡ್ತಾರೆ ನಿಮ್ಮ ಕಮೆಂಟ್ಗೆ ಆನ್ಸರ್ ಮಾಡೋದಕ್ಕೆ. ಇದಿಷ್ಟು ಕೆಲಸ ನಾವು ಮಾಡಿದ್ದೀವಿ. ನೀವು ಅನ್ಕೋಬೋದು 2 ಕೀ ನಮಗೆ ಕೊಡ್ತಾರ ಅಂತ ಕಾರ್ದು, ಇಲ್ಲ. ಕರೆಕ್ಟ್, ಒಂದು ಕೀ ಬ್ಯಾಂಕಿಗೆ ಹೋಗ್ತಾ ಇರ್ತದೆ, ಇನ್ನೊಂದು ನಮಗೆ ಸಿಕ್ಕಿರುತ್ತೆ. ಬ್ಯಾಂಕ್ ಅವರು ನಮ್ಗೆ ಕೊಡ್ಬೋದು, ಇದು ಅಂದರೆ ಪ್ರೊಸೀಜರ್ ಪ್ರಕಾರ ಅವ್ರು ಇಟ್ಕೊಂಡಿರ್ತಾರೆ, ಅವ್ರನ್ನ ಅದನ್ನ ಏನೂ ಮಾಡಲ್ಲ. ನಮ್ಮದು ಅಂದರೆ ಜಸ್ಟ್ ಫಾರ್ ಪ್ರೊಸೀಜರ್ ಅವರು ಒಂದು ಕೀನ ಇಟ್ಟು
ಸೊ ನನ್ನ ಹತ್ರ ನನಗೊಂದು ಇನ್ಸಿಡೆಂಟ್ ಆಯಿತು. ಸೊ ನಾನೇನು ಮಾಡಿದೆ ಅಂತ ಹೇಳಿದರೆ ಕಾರ್ ಡೆಲಿವರಿ ತೊಗೊಂಡೆ. ಸೊ ಒಂದು ಕೀ ಕೊಟ್ಟರು, ನಾನು ನೇರ ಮನೆಗೆ ಬಂದೆ ಖುಷಿಯಲ್ಲಿ. ಬಂದಾದಮೇಲೆ ಅನ್ನಿಸ್ತು ಎಲ್ಲ ಹುಡುಕ್ತಾ ಇದ್ದೀನಿ, ಕೀ ಇಲ್ಲ, ಏನು ಮಾಡೋದು, ಕೀ ಇಲ್ಲ, ಇನ್ನೊಂದು ಕೀ ಕೊಟ್ಟೇ ಇಲ್ವಲ್ಲ ಅಂತ. ಆಮೇಲೆ ಕಾಲ್ ಮಾಡಿ ಕೇಳಿದಾಗ ಹೇಳಿದರು, ಸರ್ ಒಂದು ಕೀ ನಾವು ಶೋರೂಮಿಂದನೇ ಬ್ಯಾಂಕಿಗೆ ಕಳಿಸ್ತೀವಿ, ಒಂದು ಕೀ ಅಷ್ಟೇ ನಿಮ್ಗೆ ಸಿಗುತ್ತೆ ಅಂತ. ಯಾವಾಗ ಬ್ಯಾಂಕ್ ಲೋನ್ ಮುಗಿಯುತ್ತೋ ಆವಾಗ ಆ ಸೆಕೆಂಡ್ ಕೀ ಕೂಡ ನಿಮಗೆ ಕೊಡ್ತಾರೆ ಅಂತ. ಇನ್ನೊಂದು ಇದು ರಿಜಿಸ್ಟ್ರೇಷನ್ದು ಮತ್ತು ವೆಹಿಕಲ್ ರಿಜಿಸ್ಟ್ರೇಷನ್ ಬಗ್ಗೆ ಸ್ವಲ್ಪ ಡೌಟ್ ಇರುತ್ತೆ. ಈ ವೆಹಿಕಲ್ ರಿಜಿಸ್ಟ್ರೇಷನ್ ಅಂತ ಸ್ವಲ್ಪ ಚೇಂಜಸ್ ಆಗಿದೆ. ಮುಂಚೆ ನಾವು ಏನು ಮಾಡ್ತಿದ್ವಿ, ಕಾರ್ ಪರ್ಚೇಸ್ ಮಾಡಿ ತಗೊಂಡಾದ್ಮೇಲೆ ನಿಯರೆಸ್ಟ್ RTOಗೆ ನಾವು ಕಾರ್ ತಗೊಂಡು ಹೋಗ್ತಿದ್ವಿ. ಅಲ್ಲಿ ಪ್ರೊಸೆಸ್ನ ಫಾಲೋ ಮಾಡಿ ರಿಜಿಸ್ಟ್ರೇಷನ್ ನಮ್ಮ ಕಡೆಯಿಂದ ನಾವೇ ಡಾಕ್ಯುಮೆಂಟ್ಸ್ ಕೊಟ್ಟು ರೆಡಿ ಮಾಡ್ತಿದ್ವಿ. ಬಟ್ ಇವಾಗ ಹಾಗಲ್ಲ. ಸೊ ನಿಮಗೆ ಶೋರೂಮ್ ಕಡೆಯಿಂದನೇ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಇವಾಗ ಎಲ್ಲರೂ ಅನ್ಕೋಬೋದು, ನಾನು ಕರ್ನಾಟಕದಲ್ಲಿ ಕಾರ್ ಪರ್ಚೇಸ್ ಮಾಡಿದೆ, ಕರ್ನಾಟಕದಲ್ಲಿ ಕಾರ್ ಪರ್ಚೇಸ್ ಮಾಡಿ ಬೇರೆ ಕಡೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಬೋದಾ ಅಂತ. ಎಸ್, ಅಫ್ಕೋರ್ಸ್ ನೀವು ಮಾಡ್ಬೋದು. ನಿಮಗೆ ಒಂದು ಅಡ್ರೆಸ್ ಇರಬೇಕು, ಅಡ್ರೆಸ್ ಪ್ರೂಫ್ ಒಂದು ಬೇಕಾಗಿರುತ್ತೆ. ನೀವು ಅಲ್ಲಿ ಸ್ಟೇ ಮಾಡ್ತಾ ಇದ್ದೀರಾ ಅಂತ. ಅಡ್ರೆಸ್ ಪ್ರೂಫ್ ಅಂತ ಹೇಳಿದ್ರೆ ನಿಮ್ಗೊಂದು ಮನೆ ವಿಳಾಸ ಇರಬೇಕಾಗತ್ತೆ. ಈಗ ನನಗೆ ಪಾಂಡಿಚೇರಿ ಕಂಪೇರ್ ಮಾಡಿದರೆ, ಆ್ಯಸ್ ಕಂಪೇರ್ ಟು ಕರ್ನಾಟಕ, ಪಾಂಡಿಚೇರಿಗೆ ರಿಜಿಸ್ಟ್ರೇಷನ್ ಚಾರ್ಜಸ್ ಬರೀ 11,000 rupees. ಬಟ್ ನನಗೆ ಕರ್ನಾಟಕದಲ್ಲಿ 1,40,000 ಅರೌಂಡಲ್ಲಿ ಇದೆ. ಸೊ ಎಷ್ಟು ಹ್ಯೂಜ್ ಡಿಫ್ರೆನ್ಸ್ ಅಲ್ವಾ. ಇನ್ ಕೇಸ್ ನನಗೆ ಪಾಂಡಿಚೇರಿಯಲ್ಲಿ ಅಡ್ರೆಸ್ ಇದ್ದಿದ್ರೆ, ನಾನು ಕರ್ನಾಟಕದಲ್ಲಿ ಕಾರ್ ಪರ್ಚೇಸ್ ಮಾಡಿದ್ರು, ನಾನು ರಿಜಿಸ್ಟ್ರೇಷನ್ಗೆ ಅಲ್ಲಿಗೆ ಹೋಗ್ಬೋದಿತ್ತು. ಸೊ ಅಲ್ಲೋಗಿ ರಿಜಿಸ್ಟ್ರೇಷನ್ ಮಾಡ್ಬೋದಿತ್ತು. ಇನ್ನೂ ಒಂದು ಡೌಟ್ ಇರ್ಬೋದು, ಸರ್ ಅಲ್ಲಿ ಗಾಡಿ ರಿಜಿಸ್ಟ್ರೇಷನ್ ಮಾಡಿದ್ದೀರಾ, ಇಲ್ಲಿ ಬಂದು ಗಾಡಿ ಓಡಿಸ್ಬೋದಾ ಅಂತ. ಬಟ್ ಅದರಲ್ಲೂ ತುಂಬ ಥಿಂಗ್ಸ್ ಇದೆ. ಏನಂತ ಹೇಳಿದರೆ, 1 year ತನಕ ನೀವು ಗಾಡಿ ಓಡಿಸ್ತಾ ಇದ್ದೀರಾ ಇನ್ನೊಂದು ಸ್ಟೇಟಲ್ಲಿ ಅಂತ ಹೇಳಿದರೆ, ಅಲ್ಲಿಗೆ ನಿಮ್ಮದು ರಿಜಿಸ್ಟ್ರೇಷನ್ ಟ್ರಾನ್ಸ್ಫರ್ ರಿಕ್ವೈರ್ಡ್ ಇರೋದಿಲ್ಲ. ಇನ್ ಕೇಸ್ ನೀವು 1 yearಗಿಂತ ಮೇಲೆ ಇನ್ನೊಂದು ಸ್ಟೇಟಲ್ಲಿ ಇರ್ತೀರ, ರಿಜಿಸ್ಟ್ರೇಷನ್ ಬೇರೆ ಸ್ಟೇಟಲ್ಲಿ ಆಗಿದೆ, ನೀವು 1 yearಗಿಂತ ಮೇಲೆ ಇನ್ನೊಂದು ಸ್ಟೇಟಲ್ಲಿ ನೀವು ಸ್ಟೇ ಆಗ್ತಿದ್ದೀರಾ ಅಂತ ಹೇಳಿದರೆ, ಆ ಟೈಮಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಚೇಂಜ್ ಮಾಡಬೇಕಾಗತ್ತೆ. ಸೊ ಇದೆಲ್ಲ ತುಂಬ ಪ್ರೊಸೀಜರ್ಸ್ ಇದೆ. ಬಟ್ ಇದೊಂದು ಜಸ್ಟ್ ಓವರ್ ವ್ಯೂ ಕೊಟ್ವಿ ಅಷ್ಟೇ. ಬಟ್ ತುಂಬ ಇರ್ಬೋದು, ಇದರಲ್ಲಿ ಸ್ವಲ್ಪ ಚೇಂಜಸ್ ಇರ್ಬೋದು. ಬಟ್ ದಿಸ್ ಈಸ್ ಸಮಥಿಂಗ್. ಏನು ಅಂತ ಹೇಳಿದರೆ, ಒಂದು ಕಡೆಯಿಂದ ಒಂದು ಸ್ಟೇಟಲ್ಲಿ ಕಾರ್ ತೊಗೊಂಡು ಇನ್ನೊಂದು ಸ್ಟೇಟಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಚಿಕ್ಕ ಆನ್ಸರ್ ನಮ್ಮದು. ಮಾಡ್ಬೋದು, ಬಟ್ ನಿಮ್ಮ ಹತ್ರ ಅಡ್ರೆಸ್ ಇರಬೇಕು. ಈಗ ನಾನು ಕರ್ನಾಟಕದಲ್ಲಿ ಆದರೆ ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ನಾನು ಬಾರ್ಡರಲ್ಲಿದ್ದೀನಿ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಇವರು ಕೇರಳ ಬಾರ್ಡರಲ್ಲಿದ್ದಾರೆ, ಇವ್ರದ್ದು ಕೇರಳ, ಮನೆ ಅಡ್ರೆಸ್ ಬಂದು ಕೇರಳ ಬಂತು. ಸೊ ನಮ್ಮದು ನಿಯರೆಸ್ಟ್ RTO ಕೇರಳದಲ್ಲೇ ಮಾಡಿಸಿದ್ವಿ. ಇವರು ಪರ್ಚೇಸ್ ಮಾಡಿರೋಂಥ ಶೋರೂಮ್ ಕರ್ನಾಟಕದಲ್ಲಿದೆ. ಸೊ ಬಟ್ ಇವರು ಕರ್ನಾಟಕದಲ್ಲಿ ಪರ್ಚೇಸ್ ಮಾಡಿದರು, ಬಟ್ ರಿಜಿಸ್ಟ್ರೇಷನ್ ಕೇರಳದಲ್ಲಿ ಮಾಡಿದರು. ಸೊ ಹಾಗೆ ನೋಡ್ಲಿಕ್ಕೆ ಹೋದ್ರೆ ನನಗಿಂತ ಜಾಸ್ತಿ ಅಡ್ವಾಂಟೇಜಸ್ ಇರುವಂಥದ್ದು ಇವ್ರಿಗೇನೆ. ತುಂಬ ಅಮೌಂಟ್ ಕಡಿಮೆ ಆಗಿದೆ ಇವರಿಗೆ. ಬಟ್ ನನಗೆ ಸ್ವಲ್ಪ 50,000 rupees ಎಕ್ಸ್ಟ್ರಾ ನಾನು ಪೇ ಮಾಡಬೇಕಾಗಿ ಬಂದು. ಗೌರ್ಮೆಂಟ್ ರೂಲ್ಸ್ ಏನು ಮಾಡೋಕ್ಕಾಗಲ್ಲ ನಮಗೆ, ಡಿಪೆಂಡ್ಸ್ ಅಪಾನ್ ಸ್ಟೇಟ್ ಗೌರ್ಮೆಂಟ್ಸ್. ಗೊತ್ತಿಲ್ಲ ನಮ್ಮ ಕರ್ನಾಟಕ ಗೌರ್ಮೆಂಟ್ ಯಾವ ಕಡಿಮೆ ಮಾಡ್ತಾರೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಕರ್ನಾಟಕ ಕಡಿಮೆ ಮಾಡಲ್ಲ, ಕೇರಳ ಜಾಸ್ತಿ ಮಾಡ್ತಾರೆ. ಮೇ ಬಿ ಅದು ಆಗಿರ್ಬೋದು, ಬಟ್ ಪೇ ಮಾಡಬೇಕಾಗುತ್ತೆ. ಸೊ ಲೋನ್ ಸಿಗೋದ್ರಿಂದ ಇದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ. ದ್ಯಾಟ್ಸ್ ಇಟ್. ಇದಿಷ್ಟು ಒಂದು ಚಿಕ್ಕ ವಿಡಿಯೋ. ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರಿಗಾದ್ರೂ ನೆಸೆಸಿಟಿ ಇರೋರಿಗೆ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಸಾಧ್ಯವಾದಷ್ಟು ನಾವು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಥ್ಯಾಂಕ್ ಯು.